கர்த்தராகிய இயேசு கிறிஸ்து நாமத்தினாலே மறுபடியும் உங்களை இந்த காலை பொழுதில் சந்திப்பதில் நாங்கள் மிகுந்த மகிழ்ச்சி அடைகிறோம். ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಈ ಬೆಳಗಿನ ಜಾವದಲ್ಲಿ ಮತ್ತೊಂದು ಆವರ್ತಿ ನಿಮ್ಮನ್ನು ಸಂಧಿಸೋದ್ರಲ್ಲಿ ನಾನು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಸಂತೋಷವಾಗಿರೀಗಲಾ? ಸಂತೋಷವುಳ್ಳವರಾಗಿದ್ದೀರಾ? ಆಂಡವರು ಉಂಗಳೋಡು ಇರುಕರಾ? ದೇವರು ನಿಮ್ಮ ಸಂಗಡವಾಗಿದ್ದೀರಾ? ನಿಶ್ಚಯವಾಗಿ ಇರುಪಾರೆಂದು ನಾವು ವಿಶ್ವಾಸಿಕರೋ. ನಿಶ್ಚಯವಾಗಿ ಆತ ನಿಮ್ಮ ಸಂಗಡವಾಗಿದ್ದಾನೆ ಎಂಬುದಾಗಲಿ ವಿಶ್ವಾಸಿಸುತ್ತೇನೆ. ಇಪ್ಪು ಕೂಡ ಕರ್ತನ ಅವರ ವಸನತೆ ವಾಸಿತು ನಾವು ಧ್ಯಾನಿತು ನಮ್ಮ ವೇಳೆಗಳಲ್ಲಿ ಆರಂಭಿಪೋ. ಈಗಲೂ ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನಿಸಿ ನಮ್ಮ ಕೆಲಸಗಳನ್ನು ಪ್ರಾರಂಭಿಸೋಣ. ಮತ್ತೆಳದಿನ ಸುವಿಶೇಷ ನೂಲ್ ಅದ 5ನೇ ಅಧಿಕಾರ 45 ವಚನ ಬಿಡಿಯಾಗಿ ಹೇಳುಗಿರದು. ಮತ್ತಾಯನ ಬರೆದ ಸುವಾರ್ತೆ 5ನೇ ಅಧ್ಯಾಯದ 45ನೇ ವಚನ ಈ ರೀತಿಯಾಗಿ ಹೇಳುತ್ತದೆ. ಇಪ್ಪಡಿ ಸೇವಿದನಾಲ್ ನೀಂಗಲ್ ಪರಲೋಕತಿಲಿರುಕ್ಕಿರ ಉಂಗಲ್ ಪಿತಾವುಕ್ಕೆ ಪುತ್ರರಾಗಿರುವೀರ್ಗಲ್ ಅವರ್ ತೀಯೋರ್ ಮೇಲೂ ನಲ್ಲೋರ್ ಮೇಲೂ ತಮ್ಮದು ಸೂರ್ಯನೇ ಉದಿಕ್ಕ ಪಣ್ಣಿ ನೀತಿ ಉಳ್ಳವರ್ಗಳ ಮೇಲೂ ಅನೀತಿ ಉಳ್ಳವರ್ಗಳ ಮೇಲೂ ಮಳೆಯೇ ಪೆಯ್ಯ ಪಣ್ಣುಗಿರಾರ್. ಹೀಗೆ ಮಾಡಿದರೆ ನೀವು ಪರಲೋಕದಲ್ಲಿರುವ ನಿಮ್ಮ ತಂದೆಗೆ ಮಕ್ಕಳಾಗುವಿರಿ. ಆತನು ಕೆಟ್ಟವರ ಮೇಲೆಯೂ ಒಳ್ಳೆಯವರ ಮೇಲೆಯೂ ತನ್ನ ಸೂರ್ಯನು ಮೂಡುವಂತೆ ಮಾಡುತ್ತಾನೆ. ನೀತಿವಂತರ ಮೇಲೆಯೂ ಅನೀತಿವಂತರ ಮೇಲೆಯೂ ಮಳೆ ಸುರಿಸುತ್ತಾನೆ. ಇಲ್ಲಿ ಏನೇ ಹೇಳಲ್ಪಟ್ಟಿದೆ? ಒಂದು ದೇವನುಡೆ ಪಿಳ್ಳೆಗಳ ಮೂಲಮಾಗಿ ನಡೆಕೂಡಿಯ ಕಾರ್ಯಗಳೇ ಕುರಿತು ಆಂಡವರು ಹೇಳುಗರಾ. ಒಂದು ದೇವರ ಮಗುವಾಗಿ ಆತನ ರೀತಿಯಲ್ಲಿ ನಡೆಯುವಂತ ಕಾರ್ಯದ ಕುರಿತಾಗಿ ಹೇಳಲ್ಪಟ್ಟಿದೆ. இப்படி செய்வீர்கள் என்றால் ಈ ರೀತಿ ಮಾಡುವುದಾದರೆ எப்படி செய்வீர்கள் என்றால் ಯಾವ ರೀತಿ ಎಂಬುದಾಗಿ ಅದು ಮುಂದಿನ ವಚನದಲ್ಲಿ சொல்லிருக்கார். ಅದು ಮುಂದಿನ ಮೇಲಿನ ವಚನದಲ್ಲಿ ಹೇಳಲ್ಪಟ್ಟಿದೆ. ಅದನ್ನು ನೀವು நல்ல ಧ್ಯಾನಿಗೆ படிங்க. ಅದನ್ನು ಚೆನ್ನಾಗಿ ಓದಿ. ನಾನು உங்களுக்கு சொல்லுகிறேன் உங்கள் சத்துருகளை சிநேகிர்கள். ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ. ಉಳ ಸವಿಕರಗಳೇ ಆಶೀರ್ವದಿಸಿರಿ. ನಿಮ್ಮನ್ನು ಹಿಂಸೆ ಪಡಿಸುವವರಿಗೋಸ್ಕರ ದೇವರನ್ನು ಪ್ರಾರ್ಥಿಸಿರಿ. ಆಂ ಪ್ರಿಯಮಾನಗಳ ಒಂದು ವೇಳೆ ಉಂಗಳು ನಮ್ಮಲೇ ನಾವೇ ಕೇಳಿ ಕೇಳ್ಕರೋ ನಾನು ಮಟ್ಟಗಳಿಗೆ ಪ್ರಯೋಜನ ಉಳ್ಳ ಮನಿದನಾಗಿ ಇರ್ಕರೇನಾ ನಾನು ಒಂದು ಕ್ರಿಸ್ತವನ ಆಯ್ತೆ ಎಂದು ಹೇಳಿ பல ವೇಳೆಗಳಲ್ಲಿ ನಾವು ನಮಕುಳ್ಳ ಕೇಳುವಗಳೇ ಕೇಳ್ಕರೋ. ನಮಗೆ ನಾವು ಪ್ರಶ್ನೆಗಳನ್ನು ಹಾಕಿಕೊಳ್ಳುತ್ತೇವೆ ಏನೆಂಬುದಾಗಿ ಹೇಳುವುದಾದ್ರೆ ನಾನು ಒಬ್ಬ ಕ್ರೈಸ್ತನಾಗಿ ನಾನು ಬೇರೆಯೊಬ್ಬರಿಗೆ ಪ್ರಯೋಜನ ಉಳ್ಳವನಾಗಿದ್ದೇನೆ ಎಂಬುದಾಗಿ ಹೇಳಿ. ಆಡವರು ಹೇಳುಗರಾರ್? ದೇವರು ಹೇಳ್ತಾರೆ, ಉಂಗಳೇ சபிக்கிறவர்களை ஆசீர்வதியுங்கள். நீன சபிசுவரன்னு நீ ஆசீர்வதிசு. உங்கள் சத்துருகளை சிநேகியுங்கள். நீன சத்ருவன்னு பிரீதிசு. இப்படி பல காரியங்கள் சொல்கிறார். ಈ ರೀತಿಯಾಗಿ ಅನೇಕ ಕಾರ್ಯಗಳು ಹೇಳಲ್ಪಟ್ಟಿವೆ. ஒருவேளை இது கடைபிடிப்பதற்கு கடினமான காரியமாக இருக்கலாம். ಇದನ್ನು ನಿರ್ವಹಿಸುವುದಕ್ಕೆ ಅದು ಬಹಳ ಕಠಿಣವಾದ ಕಾರ್ಯವಾಗಿರಬಹುದು. ಆನಾಲ್ ವೇದನ ತಿಳಿವಾಗ ಚೊಲ್ಲು ಇಪ್ಪಡಿ ಸೇವದ ನಿಮಿತ್ತಂ ಉಂಗಲ್ ನಿಮಿತ್ತಂ ಇಂದ ದೇಶತಲ ಮಳೆ ಪರಿಪಡುವೇನೆ ಎಂದು ಹೇಳಿದರು. ಆದರೆ ಸತ್ಯವೇದ ಬಹಳ ಸ್ಪಷ್ಟವಾಗಿ ಹೇಳುತ್ತದೆ, ನೀವು ಈ ರೀತಿಯಾಗಿ ಮಾಡುವುದಾದರೆ ನಿಮ್ಮ ನಿಮಿತ್ತವಾಗಿ ನಾನು ಈ ದೇಶದಲ್ಲಿ ಒಳ್ಳೆ ಅನುಗ್ರಹವನ್ನು ಅನುಗ್ರಹಿಸ್ತೇನೆ. ಸಲ ಪೇರು ಸೊಲ್ರಾಂಗ. ಕೆಲವು ಜನರು ಹೇಳ್ತಾರೆ, ಒಂದು ನಲ್ಲವರ್ಕ್ ಒಂದು ನಮ್ಮ ಮನಿದರ್ಗಳಲ್ಲಿ ಸೊಲ್ಲ ಬೋದು ಏನು ಇವಳು ಅಟ್ಟುಳಿಗಳು ನಡೆದಾಲ ಮಳೆ ಬರುಗಿರೋದು ನಾನು ಯೋಚಿಸಿಕೊಂಡಿರುತ್ತೆ. உன்னை பார்க்கும்போதுதான் தெரிந்து கொள்கிறேன், இது உனக்காகத்தான் இந்த மழை வருகிறது, நாங்களும் ஆசீர்வதிக்கப்படுகிறோம் என்று வாய் திறந்து புறஜாதிகள் சொல்லுகிறார்கள். ಒಬ್ಬ ಒಳ್ಳೆ ವ್ಯಕ್ತಿಯನ್ನು ಕಾಣುವಂತ ಸಂದರ್ಭದಲ್ಲಿ ಹೇಳ್ತಾರೆ, ಇಷ್ಟು ಅಟ್ಟಹಾಸಗಳು ಈ ದೇಶದಲ್ಲಿ ನಡೀತಾ ಇದ್ರು ಏಕೆ ಮಳೆ ಬರುತ್ತದೆ ಎಂಬುದಾಗಿ ಹೇಳುವಾಗ, ನಿನ್ನನ್ನು ಕಾಣುವಾಗ ಅಂದುಕೊಳ್ಳುತ್ತೇನೆ ನಿಮ್ಮಂತವ್ರು ಇರೋದ್ರಿಂದಲೇ ಈ ರೀತಿಯಾದ ಒಳ್ಳೆಯ ಕಾರ್ಯಗಳು ನಡೀತಾ ಇದೆ ಎಂಬುದಾಗಿ ಅನ್ಯ ಜನರು ಹೇಳುವಂತ ಕಾರ್ಯ ನಾವು ಗಮನಿಸುತ್ತೇವೆ. ಅನೇಕ ವೇಳೆಗಳು ನಾವು ಪುಲಂಬುಗಿರೋ ಅಟ್ಟುಳಿಗಳು ಅನುಯಾಯಿಗಳು ಪಾವಗಳು ಪೆರುಗಿರುತ್ತ ನಾಟಕದಲ್ಲಿ ಎಪ್ಪಡಿ ಆಂಡವರೇ ಮಳೆ ಪೆಯ್ಯ ಮುಡಿಯೋ. ನಾವು ಅನೇಕ ಬಾರಿ ಗೋಳಾಡ್ತೇವೆ, ದೇವರೇ ಅನ್ಯಾಯಗಳು ಅಕ್ರಮಗಳು ಇರುವಂತ ಸಂದರ್ಭದಲ್ಲಿ ಹೇಗೆ ಮಳೆ ಸುರಿಯೋದಕ್ಕೆ ಸಾಧ್ಯ ಎಂಬುದಾಗಿ. ಇವರು ಅಳಿಂದು ಹೋಗಟ್ಟೆ ನಾನು ಯೋಚಿಸಿಕೊಂಡಿರ್ತೇನೆ ಆಂಡವರೇ, ಇವರು ನಾಶವಾಗಿ ಹೋಗಲಿ ಎಂಬುದಾಗಿ ನಾನು ಯೋಚಿಸ್ತಾ ಇದ್ದೇನೆ ದೇವರೇ. ಆಂಡವರು ಹೇಳ್ರಾರೆ, ಆದರೆ ದೇವರು ಹೇಳ್ತಾರೆ, ಅವರುಗಳಿಗೂ ನಾನು ನನ್ಮೆ ಸೇವೆ ನೀ ಇಂದ ಕಾರ್ಯತೆ ಸೇವಿರಂದಾರೆ. ನಾನು ಅವರಿಗೂ ಕೂಡ ಒಳ್ಳೆ ಕಾರ್ಯವನ್ನು ಮಾಡ್ತೇನೆ, ನೀನು ಈ ರೀತಿಯಾದ ಕಾರ್ಯಗಳನ್ನು ಮಾಡುವುದಾದ್ರೆ. ಸತ್ರುಗಳೇ ಸ್ನೇಹಿತರೇ, ನಿನ್ನ ಶತ್ರುಗಳನ್ನು ಪ್ರೀತಿಸಿರಿ. ಆಂ ಪ್ರಿಯಮಾನವಲೇ, ಹೌದು ಪ್ರೀತಿ ಉಳ್ಳವರೇ, ಇಂದ ಕಾರ್ಯತೆ ನಾವು ದೇವನುಡೆ ಗುಣಾತಿಶಯಗಳು ನಮ್ಮಿಡತಲ್ಲಿ ಕಾಣಬಹುದು. ದೇವರ ಗುಣಾತಿಶಯವಾದ ಕಾರ್ಯಗಳು ನಮ್ಮಲ್ಲಿ ಕಾಣುವಾಗ ನಿಶ್ಚಯವಾಗ ಎಲ್ಲರಿಗೂ ದೇವನ್ ಮಳೆಯ ವರ್ಷಕ್ಕೆ ಪಣ್ಣುವಾರ್ ಸೂರ್ಯನೇ ಉದುಕಿ ಪಣ್ಣುಗಿರಾರ್. ನಿಶ್ಚಯವಾಗಿ ದೇವರು ಎಲ್ಲರ ಮೇಲೂ ಮಳೆಯನ್ನು ಸುರಿ ಮಾಡುತ್ತಾನೆ. ಆಶೀರ್ವಾದ ನಿಧಿಯಾಗಿ ಆಂಡವರುಗಳೇ ಮಾಡುವಾರ್, ನಿಮ್ಮನ್ನು ಒಂದು ಆಶೀರ್ವಾದ ನಿಧಿಯಾಗಿ ದೇವರು ಮಾರ್ಪಡಿಸುತ್ತಾರೆ. ಕಣ್ಣುಗಳನ್ನು ಮೂಡಿ ನಾವು ಚೌವನು, ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥಿಸಿ. ಕೃಪೆಯಲ್ಲಿ ಐಶ್ವರ್ಯಮಲ್ಲ ನಲ್ಲ ಪಿತಾವೇ ಧರ್ಮಿಯಾನದ ವೇಳೆಗೆ ಸ್ತೋತ್ರ ಸ್ವಾಮಿ. ಕೃಪೆಯಲ್ಲಿ ಐಶ್ವರ್ಯ ಸಂಪನ್ನನಾಗಿರ್ತಕ್ಕಂಥ ದೇವರೇ, ಒಳ್ಳೆ ಜಾವಕ್ಕೋಸ್ಕರ ಸ್ತೋತ್ರ ಸ್ವಾಮಿ. ನಾವು ಆಶೀರ್ವಾದಮಾಯ್ ಮಟ್ಟಗಳು ಇರುಕಬಡಿ ನಾವು ವಾಂಚಿಕರೋಮ್ ಎಪ್ಪಡಿ ಎಂದು ಸೊಲ್ಲಿ ಎಂದು ವಸನ ಮೂಲಮಾಗಿ ನೋಡಿ ಪೇಸಿನೀರು ಮುಖ್ಯ ನನ್ರಿ. ದೇವರೇ, ನಾನು ಮತ್ತೊಬ್ಬರಿಗೆ ಆಶೀರ್ವಾದವಾಗಿರಲು ಬಯಸ್ತೇನೆ, ಅದು ಯಾವ ರೀತಿಯಾಗಿ ಎಂಬುದಾಗಿ ಹೇಳಿ ವಾಕ್ಯದ ಮುಖಾಂತರವಾಗಿ ನಿನ್ನ ಮಾತನಾಡಿ ಅದಕ್ಕೆ ಸ್ತೋತ್ರ. ಶತ್ರುಗಳ ಸ್ನೇಹಿಕೆಗಳ ಉದವಿ ಸೇಯಂ. ದೇವರೇ, ನಮ್ಮ ಶತ್ರುಗಳನ್ನು ಪ್ರೀತಿಸುವುದಕ್ಕೆ ಸಹಾಯ ಮಾಡಿ. ಮಟ್ಟಗಳು ಎಂಗಳಿಗೆ ವಿರೋಧ ಮಾಸಿ
ಪಾಪಗಳಕ್ಕೆ ನಾನು ಮನ್ನಿಕೆ ಉದವಿ ಸಹಾಯ ಮಾಡುವರೆ ದೇವರೇ ನಮಗೆ ವಿರೋಧವಾಗಿ ಮಾಡುವಂತ ಪಾಪಗಳಕ್ಕೋಸ್ಕರ ಅವರನ್ನು ನಾನು ಕ್ಷಮಿಸೋದಕ್ಕೆ ಸಹಾಯ ಮಾಡು ನೀನು ಅಪ್ರಿಯ ಸೇಪುರಕ್ಕೆ ಸ್ತೋತ್ರ ಮಾಡುವರೆ ದೇವರೇ ನೀನು ಅದೇ ರೀತಿಯಾಗಿ ಮಾಡಲಿಕ್ಕೆ ಹೋಗ್ತಿಲ್ಲ ಅದಕ್ಕೆ ನಾಲ್ವರ ಆಶೀರ್ವಾದ ನಾಳಾಯ ಮಾಟಿತಾರು ದೇವರೇ ಈ ದಿನವನ್ನು ಒಂದು ಆಶೀರ್ವಾದ ದಿನವಾಗಿ ನೀನು ಕೊಡು ಯೇಸುನ ಜವಿಗಳ ಪಿತಾವೇ ಯೇಸುನ ನಾಮದಲ್ಲಿ ಪ್ರಾರ್ಥನೆ ಕೇಳು ತಂದೆಯೇ ಆಮೆನ್ ಆಮೆನ್ ಮೇ ಗಾಡ್ ಬ್ಲೆಸ್ ಯು ಆಲ್